ಭಾರತದ ಸಂವಿಧಾನದ ಪ್ರಮುಖ ಲಕ್ಷಣಗಳ ಸಂಬಂಧಪಟ್ಟಂಥ ಒಂದು ಟಾಪಿಕ್ಕನ್ನು ಇವತ್ತು ನಾವು ಸಂಪೂರ್ಣವಾಗಿ ಮುಕ್ತಾಯಗೊಳಿಸ್ತೇವೆ. ನೀವು ಇದನ್ನು ವಿವರವಾಗಿ ನೋಟ್ ಮಾಡಿಕೊಳ್ಳಿ. ಕಳೆದ ತರಗತಿಯಲ್ಲಿ ನಾವು ಭಾರತ ಸಂವಿಧಾನದ ಆರಂಭದ 10 ಮೂಲಭೂತ ಲಕ್ಷಣಗಳನ್ನು ನಾವು ಸವಿವರವಾಗಿ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ಎಮರ್ಜೆನ್ಸಿ ಪ್ರಾವಿಜನ್ಸಿಂದ ಹಿಡಿದು ನಾವು ಫೀಚರ್ಸ್ ಅಡಾಪ್ಟೆಡ್ ಫ್ರಮ್ ವೇರಿಯಸ್ ಸೋರ್ಸಸ್ವರೆಗೆ ತಿಳ್ಕೊಳ್ಳೋಣ. ಭಾರತ ಸಂವಿಧಾನದ 11ನೇ ಪ್ರಮುಖ ಲಕ್ಷಣ ಯಾವುದಪ್ಪ ಅಂತಂದರೆ ಎಮರ್ಜೆನ್ಸಿ ಪವರ್ಸ್, ತುರ್ತು ಪರಿಸ್ಥಿತಿಯ ಅಧಿಕಾರಗಳು. ಭಾರತ ದೇಶದಲ್ಲಿ ಉದ್ಭವಿಸಬಹುದಾದ ಯಾವುದೇ ಬಗೆಯ ತುರ್ತು ಪರಿಸ್ಥಿತಿಯನ್ನು ಎದುರಿಸಲು ಸಂವಿಧಾನದ 18ನೇ ಭಾಗದಲ್ಲಿ 3 ಬಗೆಯ ತುರ್ತು ಪರಿಸ್ಥಿತಿಗಳನ್ನು ಘೋಷಿಸಲು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಒಂದನೇದಾಗಿ 352ನೇ ವಿಧಿಯ ಪ್ರಕಾರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು, 356ನೇ ವಿಧಿಯ ಪ್ರಕಾರ ರಾಜ್ಯ ತುರ್ತು ಪರಿಸ್ಥಿತಿಯನ್ನು, 350ನೇ ವಿಧಿಯ ಪ್ರಕಾರ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡೋದಕ್ಕೆ ಅವಕಾಶ ಇರೋದನ್ನು ನಾವು ನೋಡ್ಬೋದು. 12ನೇ ಒಂದು ಪ್ರಮುಖ ಲಕ್ಷಣ ಯಾವುದಪ್ಪ ಅಂತಂದರೆ ಯೂನಿವರ್ಸಲ್ ಅಡಲ್ಟ್ ಫ್ರಾಂಚೈಸಿ ಸಿಸ್ಟಮ್, ಸಾರ್ವತ್ರಿಕ ವಯಸ್ಕ ಮತದಾನದ ಪದ್ಧತಿ. ಭಾರತ ಸಂವಿಧಾನದ 15ನೇ ಭಾಗದಲ್ಲಿರುವ 326ನೇ ವಿಧಿಯಲ್ಲಿ ವಯಸ್ಕ ಮತದಾನದ ಪದ್ಧತಿಯನ್ನು ಅಳವಡಿಸಿದ್ದು 1988ರಲ್ಲಿ ಈ ಒಂದು ಭಾಗಕ್ಕೆ ತಿದ್ದುಪಡಿ ತಂದು 61ನೇ ತಿದ್ದುಪಡಿಯ ಮೂಲಕ ವಯಸ್ಕ ಮತದಾನದ ಕನಿಷ್ಠ ವಯಸ್ಸನ್ನು 21ರಿಂದ 18 ವರ್ಷಕ್ಕೆ ಇಳಿಸಿರೋದನ್ನು ನಾವು ನೋಡ್ಬೋದು. ಈ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯನ್ನು ಜಾತಿ, ಧರ್ಮ, ಲಿಂಗ, ಬಡತನ, ಸೀತನ, ಬಣ್ಣ, ಅಂತಸ್ತು, ಆಸ್ತಿ ಮುಂತಾದ ಯಾವುದೇ ಭೇದ ಭಾವಗಳಿಲ್ಲದೆ ಸಮಾನತೆಯ ತತ್ವದ ಆಧಾರದ ಮೇಲೆ ಪ್ರತಿಯೊಬ್ಬ ಭಾರತೀಯ ಪೌರನಿಗೂ ಸಹ ಅವಕಾಶ ಮಾಡಿಕೊಟ್ಟಿರೋದನ್ನು ನಾವಿಲ್ಲಿ ಕಾಣ್ಬೋದು. 13ನೇ ಒಂದು ಪ್ರಮುಖ ಲಕ್ಷಣ ಯಾವುದಪ್ಪ ಅಂತಂದರೆ ಆಲ್ ಇಂಡಿಯಾ ಸರ್ವೀಸಸ್, ಅಖಿಲ ಭಾರತ ಸೇವೆಗಳು. ಈ ಫೆಡರಲ್ ಪದ್ಧತಿಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳಿಗೆ ಪ್ರತ್ಯೇಕ ಆಡಳಿತ ಸೇವೆಗಳಿದ್ದರೂ ಸಹ ಭಾರತ ಸಂವಿಧಾನದ 312ನೇ ವಿಧಿಯ ಪ್ರಕಾರ ಅಖಿಲ ಭಾರತ ಸೇವೆಗಳಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಈ ಒಂದು ವಿಧಿಯ ಪ್ರಕಾರ ರಾಜ್ಯಸಭೆಯ ಶಿಫಾರಸಿನ ಆಧಾರದ ಮೇಲೆ ಸಂಸತ್ತು ಅಖಿಲ ಭಾರತ ಸೇವೆಗಳನ್ನು ರಚಿಸಲು ಅಧಿಕಾರವನ್ನು ಹೊಂದಿರೋದನ್ನು ನಾವು ನೋಡ್ಬೋದು. ಭಾರತದಲ್ಲಿ 3 ಬಗೆಯ ಅಖಿಲ ಭಾರತ ಸೇವೆಗಳನ್ನು ಹೊಂದಿರೋದನ್ನು ನಾವು ಕಾಣ್ಬೋದು. ಅದರಲ್ಲಿ ಒಂದನೇದು IAS, ಎರಡನೇದು IPS, ಮೂರನೇದು IFS. ಇವು ಭಾರತದ ಅಖಿಲ ಭಾರತ ಸೇವೆಗಳಾಗಿರೋದನ್ನು ನಾವು ನೋಡ್ಬೋದು. ಈ ಹುದ್ದೆಗಳಿಗೆ ನೇಮಕ ಮಾಡುವ ಅಧಿಕಾರ ಕೇಂದ್ರದ ಪಾರ್ಲಿಮೆಂಟ್ಗೆ ಮಾತ್ರ ಇರುವುದನ್ನು ಇಲ್ಲಿ ಕಾಣ್ಬೋದು. ರಾಜ್ಯ ಸರ್ಕಾರಗಳಿಗೆ ಈ ಸೇವೆಗಳಿಗೆ ಸಂಬಂಧಿಸಿದಂತೆ ಒಂದು ಪರಿಮಿತವಾದಂಥ ಅಧಿಕಾರವನ್ನು ಹೊಂದಿರುವುದನ್ನು ನಾವಿಲ್ಲಿ ಗಮನಿಸ್ಬೋದು. ಭಾರತ ಸಂವಿಧಾನದ ಇನ್ನೊಂದು ಪ್ರಮುಖ ಲಕ್ಷಣ ಯಾವುದಪ್ಪ ಅಂತಂದರೆ ಪಂಚಾಯತ್ ರಾಜ್ ಸಿಸ್ಟಮ್, ಪಂಚಾಯತ್ ರಾಜ್ ವ್ಯವಸ್ಥೆ. ಏಪ್ರಿಲ್ 30, 1993ರಲ್ಲಿ ಭಾರತದ ಸಂವಿಧಾನ ತಿದ್ದುಪಡಿ ವಿಧೇಯಕದ ಮೂಲಕ 73 ಮತ್ತು 74ನೇ ತಿದ್ದುಪಡಿಯ ಅನ್ವಯ ಭಾರತದಲ್ಲಿ 3 ಹಂತದ ಸ್ಥಳೀಯ ಸರ್ಕಾರದ ಪದ್ಧತಿಗೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಈ 73ನೇ ಸಂವಿಧಾನ ತಿದ್ದುಪಡಿ ಏನಪ್ಪ ತಿಳಿಸುತ್ತೆ ಅಂತಂದರೆ, ಒಂದನೇದು ಗ್ರಾಮ ಪಂಚಾಯಿತಿಯನ್ನು, ಎರಡನೇದು ತಾಲೂಕು ಪಂಚಾಯಿತಿಯನ್ನು, ಮೂರನೇದಾಗಿ ಜಿಲ್ಲಾ ಪಂಚಾಯಿತಿ ಎಂಬ 3-tier ಸಿಸ್ಟಮನ್ನು ಅಳವಡಿಸಿಕೊಂಡಿರೋದನ್ನು ನಾವಿಲ್ಲಿ ಕಾಣ್ಬೋದು. ಅದೇ ರೀತಿ 74ನೇ ಸಂವಿಧಾನ ತಿದ್ದುಪಡಿ ಪ್ರಕಾರ ನಗರ ಸ್ಥಳೀಯ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತರ್ತಾರೆ, ಅದಕ್ಕೆ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ಕೊಡ್ತಾರೆ. ಅದರಲ್ಲಿ ಒಂದನೇದು ಪಟ್ಟಣ ಪಂಚಾಯಿತಿ, ಎರಡನೇದು ಪುರಸಭೆ, ಮೂರನೇದು ನಗರಸಭೆ, ನಾಲ್ಕನೇದು ನಗರಪಾಲಿಕೆ, ಐದನೇದು ಮಹಾನಗರ ಪಾಲಿಕೆ. 15ನೇ ಪ್ರಮುಖ ಲಕ್ಷಣ ಯಾವುದಪ್ಪ ಅಂದರೆ ಡಿವಿಷನ್ ಆಫ್ ಪವರ್ಸ್, ಅಧಿಕಾರ ವಿಭಜನೆ. ಭಾರತೀಯ ಸಂವಿಧಾನವು ಶಾಸನೀಯ ಅಧಿಕಾರಗಳು ಕೇಂದ್ರ ಮತ್ತು ರಾಜ್ಯಗಳ ನಡುವೆ 3 ಪಟ್ಟಿಗಳ ಮೂಲಕ ಸಂವಿಧಾನಾತ್ಮಕವಾಗಿ ಹಂಚಿಕೆಯಾಗಿರೋದನ್ನು ನಾವು ನೋಡ್ಬೋದು. ಒಂದನೇದಾಗಿ ಕೇಂದ್ರ ಪಟ್ಟಿ, ಇದರಲ್ಲಿ 100 ವಿಷಯಗಳನ್ನು ಒಳಗೊಂಡಿರೋದನ್ನು ನಾವು ನೋಡ್ಬೋದು. ಇದರಲ್ಲಿ ಪ್ರಮುಖವಾಗಿ ನಾವು ಹೇಳಬೇಕಪ್ಪ ಅಂತಂದರೆ ವಿದೇಶಾಂಗ ವ್ಯವಹಾರ, ರಕ್ಷಣೆ, ಆದಾಯ ತೆರಿಗೆ, ನೋಟು ಮುದ್ರಣ ಮುಂತಾದ ವಿಷಯಗಳ ಬಗ್ಗೆ ಕೇಂದ್ರ ಸಂಸತ್ತು ಮಾತ್ರ ಶಾಸನವನ್ನು ಮಾಡೋದಕ್ಕೆ ಅಧಿಕಾರವನ್ನು ಹೊಂದಿರುತ್ತೆ. ಎರಡನೇ ಒಂದು ಪಟ್ಟಿ ಯಾವುದಪ್ಪ ಅಂದರೆ ಅದು ರಾಜ್ಯ ಪಟ್ಟಿ, ಅದು 62 ವಿಷಯಗಳನ್ನು ಒಳಗೊಂಡಿರುತ್ತೆ. ಉದಾಹರಣೆಗೆ ಪೊಲೀಸ್, ಬಂದಿಖಾನೆ, ಲೋಕೋಪಯೋಗಿ, ಭೂಕಂದಾಯ, ಆರೋಗ್ಯ ಮುಂತಾದವುಗಳ ಬಗೆಗೆ ರಾಜ್ಯ ಶಾಸಕಾಂಗಗಳ ಶಾಸನ ರಚಿಸುವ ಅಧಿಕಾರವನ್ನು ಹೊಂದಿರೋದನ್ನು ನಾವು ಕಾಣ್ಬೋದು. ಕೊನೆಯದಾಗಿ ಸಮವರ್ತಿ ಪಟ್ಟಿ, ಇದು 51 ವಿಷಯಗಳನ್ನು ಒಳಗೊಂಡಿರೋದನ್ನು ನಾವು ನೋಡ್ಬೋದು. ಇದರಲ್ಲಿ ಬರುವ ವಿಷಯಗಳ ಉದಾಹರಣೆ ಅಂತಂದರೆ ಕಾರ್ಮಿಕರ ಕಲ್ಯಾಣ, ಮುದ್ರಣ, ಶಿಕ್ಷಣ, ದಿನಪತ್ರಿಕೆ, ಇನ್ನು ಮುಂತಾದವು. ಈ ವಿಷಯಗಳ ಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡೂ ಸಹ ಶಾಸನ ರೂಪಿಸುವಂತಹ ಅಧಿಕಾರ ಹೊಂದಿರುವುದನ್ನು ನಾವಿಲ್ಲಿ ನೋಡ್ಬೋದು.
ಸಂವಿಧಾನದ ಮತ್ತೊಂದು ರಕ್ಷಣೆ ಯಾವುದಪ್ಪ ಅಂತಂದರೆ ದ್ವಿಸದನ ಶಾಸಕಾಂಗ, ಬೈ ಕ್ಯಾಮರಲ್ ಸಿಸ್ಟಮ್ ಅಥವಾ ಬೈ ಕ್ಯಾಮರಲಿಸಮ್. ಸಂವಿಧಾನವು ಕೇಂದ್ರದಲ್ಲಿ ದ್ವಿಸದನ ಶಾಸಕಾಂಗಕ್ಕೆ ಅವಕಾಶ ಕಲ್ಪಿಸಿದ್ದನ್ನು ನಾವು ಕಾಣ್ಬೋದು. ಮೇಲ್ಮನೆ ಮತ್ತು ಕೆಳಮನೆ ಎಂದು ಈ ಒಂದು ಎರಡು ಸದನಗಳ ಹೆಸರನ್ನು ಕರೆಯುತ್ತಿದ್ದು, ಎ ರಾಜ್ಯಸಭೆ ಅದು ಮೇಲ್ಮನೆ ಎಂದು ಕರೆಸಿಕೊಳ್ಳುತ್ತೆ ಮತ್ತು ಲೋಕಸಭೆ ಕೆಳಮನೆ ಎಂದು ಕರೆಸಿಕೊಳ್ಳುವುದನ್ನು ನಾವು ಕಾಣ್ಬೋದು. ರಾಜ್ಯಸಭೆಯು ರಾಷ್ಟ್ರದ ರಾಜ್ಯಗಳನ್ನು ಪ್ರತಿನಿಧಿಸುತ್ತದೆ. ಲೋಕಸಭೆಯು ಜನಪ್ರತಿನಿಧಿಗಳ ಸಭೆಯಾಗಿದ್ದು ಇದು ರಾಜ್ಯಸಭೆಗಿಂತಲೂ ಹೆಚ್ಚಿನ ಅಧಿಕಾರಯುಕ್ತವಾದಂತಹ ಸದನವೆಂದು ನಾವಿಲ್ಲಿ ಕರೆಯಬಹುದು. ಈ ದ್ವಿಸದನ ಶಾಸಕಾಂಗ ಎನ್ನುವುದನ್ನು ನಾವು ಬ್ರಿಟನ್ ಸಂವಿಧಾನದಿಂದ ಎರವಲಾಗಿ ಪಡ್ಕೊಂಡಿರೋದನ್ನು ನಾವು ನೋಡ್ಬೋದು. ನಮ್ಮ ಸಂವಿಧಾನದ ಇನ್ನೊಂದು ಪ್ರಮುಖ ಲಕ್ಷಣ ಏನಪ್ಪ ಅಂತಂದರೆ ಇಂಡಿಪೆಂಡೆಂಟ್ ಬಾಡೀಸ್, ಸ್ವತಂತ್ರ ಆಯೋಗಗಳು. ನಮ್ಮ ಸಂವಿಧಾನವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರಚನೆಯ ಜೊತೆಗೆ ಕೆಲವು ಆಯೋಗಗಳ ರಚನೆಗೂ ಸಹ ಒಂದು ಅವಕಾಶವನ್ನು ಮಾಡಿಕೊಟ್ಟಿರೋದನ್ನು ನಾವು ನೋಡ್ಬೋದು. ಅವುಗಳೆಂದರೆ, ಒಂದನೇದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ಭಾರತದ ಚುನಾವಣಾ ಆಯೋಗ. ಕೇಂದ್ರ ಹಾಗೂ ರಾಜ್ಯ ಶಾಸನಸಭೆಗಳು ರಾಷ್ಟ್ರಾಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ನಡೆಸಲು ಸ್ವತಂತ್ರ ಚುನಾವಣಾ ಆಯೋಗಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರೋದನ್ನು ನಾವಿಲ್ಲಿ ನೋಡ್ಬೋದು. ಎರಡನೇದಾಗಿ ಮಹಾಲೆಕ್ಕ ಪರಿಶೋಧಕ ಮತ್ತು ನಿಯಂತ್ರಕ, ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಆಫ್ ಇಂಡಿಯಾ ಎನ್ನುವಂಥ ಒಂದು ಸಂಸ್ಥೆ ಸ್ಥಾಪನೆ ಮಾಡಿದೆ. ಮತ್ತು ಮೂರನೇದಾಗಿ UPSC, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಕೇಂದ್ರ ಲೋಕಸೇವಾ ಆಯೋಗ. ಮತ್ತು SPSC, ರಾಜ್ಯ ಲೋಕಸೇವಾ ಆಯೋಗ. ಇವು ರಾಷ್ಟ್ರದ ಹಾಗೂ ರಾಜ್ಯದ ಉನ್ನತ ಹುದ್ದೆಗಳಿಗೆ ನೇಮಕಾತಿ ಮಾಡುವ ಕಾರ್ಯವನ್ನು ಮಾಡ್ಕೊಳ್ತಾ ಬಂದಿರೋದನ್ನು ನಾವು ನೋಡ್ಬೋದು. ಭಾರತ ಸಂವಿಧಾನದ ಇನ್ನೊಂದು ಪ್ರಮುಖ ಲಕ್ಷಣ ಏನಪ್ಪ ಅಂತಂದರೆ, ಭಾರತ ಒಂದು ಕಲ್ಯಾಣ ರಾಜ್ಯವಾಗಿದೆ, ಭಾರತ ಒಂದು ವೆಲ್ಫೇರ್ ಸ್ಟೇಟ್ ಆಗಿದೆ ಅನ್ನೋದನ್ನು ನಾವು ಕಾಣ್ಬೋದು. ನಮ್ಮ ಸಂವಿಧಾನದ ಪ್ರಮುಖ ಉದ್ದೇಶ ಯಾವುದೇ ತಾರತಮ್ಯವಿರದೆ ಅಸಮಾನತೆಯನ್ನು ಹೋಗಲಾಡಿಸಿ ಕಲ್ಯಾಣ ರಾಜ್ಯವನ್ನಾಗಿಸುವುದೇ ಆಗಿದೆ ಅಂತೇಳಿ ನಾವು ಇಲ್ಲಿ ಹೇಳ್ಬೋದು. ಆ ಒಂದು ಕಾರಣದಿಂದಲೇ ಸಂವಿಧಾನದ ಪ್ರಸ್ತಾವನೆಯು ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ, ಸ್ವಾತಂತ್ರ್ಯ, ಭ್ರಾತೃತ್ವ, ವ್ಯಕ್ತಿ ಗೌರವಗಳನ್ನು ಕಾಪಾಡುವ ಮೌಲ್ಯಗಳನ್ನು ಅಳವಡಿಸಿಕೊಂಡಿರೋದನ್ನು ನಾವು ನಮ್ಮ ಒಂದು ಪೀಠಿಕೆಯಲ್ಲಿ ನೋಡ್ಬೋದು. 19ನೇ ಒಂದು ಪ್ರಮುಖ ಲಕ್ಷಣ ಯಾವುದಪ್ಪ ಅಂತಂದರೆ, ಸ್ಪೆಷಲ್ ಪ್ರಾವಿಷನ್ಸ್ ಫಾರ್ SC ST OBC ಆ್ಯಂಡ್ ವುಮನ್, ಅಂದರೆ SCಗಳಿಗೆ, ST ಮತ್ತು OBCಗಳಿಗೆ ಮತ್ತು ಮಹಿಳೆಯರಿಗೆ ವಿಶೇಷವಾದಂಥ ಒಂದು ಮೀಸಲಾತಿ ಸ್ಥಾನಮಾನವನ್ನು ಕಲ್ಪನೆ ಮಾಡಿರೋದು ಸಹ ಒಂದು ಭಾರತ ಸಂವಿಧಾನದ ವಿಶೇಷ ಲಕ್ಷಣಗಳಲ್ಲಿ ಒಂದಾಗಿರುತ್ತೆ. ಭಾರತದ ಸಂವಿಧಾನದಲ್ಲಿ ಮೀಸಲಾತಿ ವ್ಯವಸ್ಥೆಯನ್ನು ಕಲ್ಪಿಸಿದ್ದು SCಗೆ 15%, ST 3%, OBCಗೆ 27%, ಮತ್ತು ಮಹಿಳೆಗೆ ಸಮಾನಾಂತರವಾಗಿ ಮೂರನೇ ಒಂದು ಭಾಗದಷ್ಟು ಅಥವಾ 33.3% ಒಂದು ಮೀಸಲಾತಿಯನ್ನು ಮಾಡಿಕೊಡ್ಬೇಕು ಅಂತೇಳಿ ಅವಕಾಶ ಕಲ್ಪಿಸಿರೋದನ್ನು ನಾವಿಲ್ಲಿ ಕಾಣ್ಬೋದು. ಭಾರತ ಸಂವಿಧಾನದ ಕೊನೆಯ ಒಂದು ಪ್ರಮುಖ ಲಕ್ಷಣ ಯಾವುದಪ್ಪ ಅಂತಂದರೆ, ಫೀಚರ್ಸ್ ಅಡಾಪ್ಟೆಡ್ ಫ್ರಮ್ ವೇರಿಯಸ್ ಸೋರ್ಸಸ್ ಆರ್ ವೇರಿಯಸ್ ಕಾನ್ಸ್ಟಿಟ್ಯೂಷನ್ಸ್. ಅದರಲ್ಲಿ ವಿವಿಧ ದೇಶಗಳಿಂದ ಎರವಲು ಪಡೆದ ವಿಷಯಗಳು ಯಾವಪ್ಪ ಅಂತಂದರೆ, ಮೊದಲನೇದಾಗಿ ನಾವು ಬ್ರಿಟನ್ ಸಂವಿಧಾನದಿಂದ ಯಾವ ಯಾವ ಅಂಶಗಳನ್ನು ಎರವಲಾಗಿ ಪಡ್ಕೊಂಡಿದ್ದೀವಿ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಸಂಸದೀಯ ಸರ್ಕಾರ ಪದ್ಧತಿಯನ್ನು, ಎರಡನೇದಾಗಿ ಏಕಪೌರತ್ವವನ್ನು, ಸಭಾಧ್ಯಕ್ಷರ ಸ್ಥಾನವನ್ನು, ರಿಟ್ ಆಜ್ಞೆಯ ಅಧಿಕಾರಗಳನ್ನು, ನಾಗರಿಕ ಸೇವೆಗಳನ್ನು, ಮತ್ತು ರಾಜ್ಯಸಭೆಗಿಂತ ಲೋಕಸಭೆಗೆ ಹೆಚ್ಚಿನ ಅಧಿಕಾರ ಕೊಡುವುದನ್ನು, ಮತ್ತು ಶಾಸನ ರಚಿಸುವ ವಿಧಾನ ಕುರಿತಾಗಿ, ಮತ್ತು ರೂಲ್ ಆಫ್ ಲಾ, ಮತ್ತು ಪಾರ್ಲಿಮೆಂಟರಿ ಸಿಸ್ಟಮ್ ಆಫ್ ಗೌರ್ನಮೆಂಟು, ಮತ್ತು ಏಕಪೌರತ್ವ, ಪೊಸಿಷನ್ ಆಫ್ ಸ್ಪೀಕರ್ ಅಂದರೆ ಸ್ಪೀಕರ್ನ ಸ್ಥಾನ, ಮತ್ತು ಪಾರ್ಲಿಮೆಂಟರಿ ಸಿಸ್ಟಮ್ ವಿತ್ ಮಿನಿಸ್ಟೇರಿಯಲ್ ರೆಸ್ಪಾನ್ಸಿಬಿಲಿಟಿ, ಈ ಇಷ್ಟು ಅಂಶಗಳಿಗೆ ಸಂಬಂಧಪಟ್ಟಂತೆ ನಾವು ಬ್ರಿಟನ್ ಸಂವಿಧಾನದಿಂದ ಎರವಲಾಗಿ ಪಡ್ಕೊಂಡಿರೋದನ್ನು ನಾವು ಕಾಣ್ಬೋದು. ಅಮೆರಿಕ ಸಂವಿಧಾನದಿಂದ ಎರವಲು ಪಡೆದ ವಿಷಯಗಳು ಯಾವಪ್ಪ ಅಂತಂದರೆ, ಒಂದು ಲಿಖಿತ ಸಂವಿಧಾನ, ಎರಡನೇದು ಮಹಾಭಿಯೋಗ, ಮೂರನೇದು ನ್ಯಾಯಿಕ ವಿಮರ್ಶೆ, ನಾಲ್ಕನೇದು ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ, ಐದನೇದು ಉಪರಾಷ್ಟ್ರಪತಿಯ ಒಂದು ಸ್ಥಾನ, ಆರನೇದು ಮೂಲಭೂತ ಹಕ್ಕುಗಳ ಪಟ್ಟಿ, ಏಳನೇದು ಸಂವಿಧಾನದ ಪೀಠಿಕೆ, ಎಂಟನೇದು ಮಹಾದಂಡನಾಯಕನಾಗಿ ರಾಷ್ಟ್ರಾಧ್ಯಕ್ಷ, ಕಾರ್ಯಾಂಗದ ಮುಖ್ಯಸ್ಥನಾಗಿ ರಾಷ್ಟ್ರಾಧ್ಯಕ್ಷ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳ ನ್ಯಾಯಾಧೀಶರ ವಜಾ ಮಾಡುವ ವಿಧಾನ ಮುಂತಾದವುಗಳಿಗೆ ಸಂಬಂಧಪಟ್ಟಂತೆ ನಾವು ಅಮೆರಿಕದ ಸಂವಿಧಾನದಿಂದ ಎರವಲಾಗಿ ಪಡ್ಕೊಂಡಿರೋದನ್ನು ನಾವು ನೋಡ್ಬೋದು. ಮೂರನೇದಾಗಿ ಐರಿಷ್ ಸಂವಿಧಾನದಿಂದ ಯಾವ ಯಾವ ವಿಷಯಗಳನ್ನು ಎರವಲಾಗಿ ಪಡ್ಕೊಂಡಿದ್ದೀವಿ ಅಂತೇಳಿ ನೋಡೋಣ.
ಅದರಲ್ಲಿ ಒಂದೇದು ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ನಾವು ಐರಿಷ್ ಸಂವಿಧಾನದಿಂದ ಪಡ್ಕೊಂಡಿದ್ವಿ, ಮತ್ತು ರಾಷ್ಟ್ರಪತಿಯ ಚುನಾವಣೆಗೆ ಸಂಬಂಧಪಟ್ಟಂತೆ ಇದೇ ಸಂವಿಧಾನದಿಂದ ಒಂದು ಅಂಶಗಳನ್ನು ಎರವಲಾಗಿ ಪಡ್ಕೊಂಡಿದ್ವಿ. ಕೊನೆಯದಾಗಿ ರಾಜ್ಯಸಭೆಗೆ ಸದಸ್ಯರ ನಾಮನಿರ್ದೇಶನ ಅಥವಾ ನಾಮಕರಣ ಮಾಡುವ ಪದ್ಧತಿಯನ್ನು ಸಹ ನಾವು ಐರ್ಲ್ಯಾಂಡಿನ ಐರಿಷ್ ಸಂವಿಧಾನದಿಂದ ಎರವಲಾಗಿ ಪಡ್ಕೊಂಡಿರೋದನ್ನು ನಾವು ನೋಡ್ಬೋದು. ನಾಲ್ಕನೇದಾಗಿ ಕೆನಡಾ ಸಂವಿಧಾನದಿಂದ ಭಾರತದ ಒಕ್ಕೂಟ ವ್ಯವಸ್ಥೆಯನ್ನು ಅದಕ್ಕೆ ಸಂಬಂಧಪಟ್ಟಂಥ ಅಂಶಗಳನ್ನು, ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಒಂದು ಸಂಬಂಧಕ್ಕೆ ಸಂಬಂಧಪಟ್ಟಂತೆ, ಮತ್ತು ಕೇಂದ್ರ ಸರ್ಕಾರಕ್ಕೆ ಶೇಷಾಧಿಕಾರ ಅಥವಾ ವಿಶೇಷಾಧಿಕಾರಗಳನ್ನು ಕೊಟ್ಟಿರೋದು ನಾವು ಕೆನಡಾ ಸಂವಿಧಾನದಿಂದ ಎರವಲಾಗಿ ಪಡ್ಕೊಂಡಿರೋದನ್ನು ನಾವು ಕಾಣ್ಬೋದು. ಮತ್ತು ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಯಾವ ಯಾವ ಅಂಶಗಳನ್ನು ಪಡ್ಕೊಂಡಿದ್ದೀವಿ ಅಂತ ನೋಡೋದಾದರೆ, ಸಂವಿಧಾನ ತಿದ್ದುಪಡಿ ವಿಧಾನವನ್ನು ಮತ್ತು ರಾಜ್ಯಸಭಾ ಸದಸ್ಯರ ಚುನಾವಣಾ ವಿಧಾನವನ್ನು ನಾವು ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಎರವಲಾಗಿ ಪಡ್ಕೊಂಡಿರೋದನ್ನು ನಾವು ನೋಡ್ಬೋದು. ಮತ್ತು ರಷ್ಯಾ ಸಂವಿಧಾನದಿಂದ ಮೂಲಭೂತ ಕರ್ತವ್ಯಗಳನ್ನು ನಾವು ಎರವಲಾಗಿ ಪಡ್ಕೊಂಡಿದ್ದೀವಿ. ಮತ್ತು ಜರ್ಮನಿ ವೀಮರ್ ಸಂವಿಧಾನದಿಂದ ತುರ್ತು ಪರಿಸ್ಥಿತಿ ಮತ್ತು ತುರ್ತು ಪರಿಸ್ಥಿತಿಯ ಒಂದು ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳ ರದ್ದತಿಗೆ ಕುರಿತಾದಂಥ ಒಂದು ಅಂಶಗಳನ್ನು ನಾವು ಜರ್ಮನಿಯ ವೀಮರ್ ಸಂವಿಧಾನದಿಂದ ಎರವಲಾಗಿ ಪಡ್ಕೊಂಡಿದ್ದೀವಿ. ಕೊನೆಯದಾಗಿ ಆಸ್ಟ್ರೇಲಿಯ ಸಂವಿಧಾನದಿಂದ ವ್ಯಾಪಾರ ವ್ಯವಹಾರ ಸಂಪರ್ಕ ರಿಯಾಯಿತಿ ಸಮವರ್ತಿ ಪಟ್ಟಿ ಸಂಸತ್ ಸದಸ್ಯರಿಗಿರುವ ವೇತನ ಅಥವಾ ಸೌಲಭ್ಯ ಮತ್ತು ಭತ್ಯೆಗಳಿಗೆ ಸಂಬಂಧಪಟ್ಟಂತೆ ನಾವು ಆಸ್ಟ್ರೇಲಿಯ ಸಂವಿಧಾನದಿಂದ ಎರವಲಾಗಿ ಪಡ್ಕೊಂಡಿರೋದನ್ನು ನಾವು ಕಾಣ್ಬೋದು.